ಎರಡನೇ ಪಟ್ಟಿ ಬಿಡುಗಡೆಗೆ ಕಾಂಗ್ರೆಸ್ ಭರ್ಜರಿ ಸಿದ್ಧತೆಯನ್ನು ನಡೆಸಿದೆ. ಖಾಸಗಿ ರೆಸಾರ್ಟ್ನಲ್ಲಿ ಕೈ ನಾಯಕರು ಮೀಟಿಂಗ್ ಅನ್ನು ನಡೆಸುತ್ತಿದ್ದಾರೆ. ಮೊದಲನೇ ಪಟ್ಟಿ ಬಿಡುಗಡೆ ಆಯಿತು, ಈಗ ಎರಡನೇ ಪಟ್ಟಿ ಬಿಡುಗಡೆಗೆ ಕಾಂಗ್ರೆಸ್ ಸಿದ್ಧತೆ ನಡೆಸುತ್ತಿದೆ. ಖಾಸಗಿ ರೆಸಾರ್ಟ್ನಲ್ಲಿ ಕೈ ನಾಯಕರ ಮೀಟಿಂಗ್ ಇದೆ. 100 ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಆಯ್ಕೆಗೆ ಕಸರತ್ತನ್ನು ಕಾಂಗ್ರೆಸ್ ನಡೆಸುತ್ತಿದೆ. ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ ಸ್ಕ್ರೀನಿಂಗ್ ಕಮಿಟಿ ಸಭೆ ಆರಂಭ ಆಗುತ್ತೆ. ಯಲಹಂಕ ಖಾಸಗಿ ರೆಸಾರ್ಟ್ನಲ್ಲಿ ಒಂದು ಸಭೆ ನಡೆಯುತ್ತೆ. ಸಭೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆಯ ಬಗ್ಗೆ ಚರ್ಚೆಯಾಗುತ್ತೆ. ಯಾರಿಗೆ ಕೊಟ್ಟರೆ ಕಾಂಗ್ರೆಸ್ಗೆ ಗೆಲುವು ಸುಲಭ ಆಗುತ್ತೆ, ನಿಶ್ಚಿತ ಯಾರಿಗೆ ಕೊಟ್ಟರೆ ಕಾಂಗ್ರೆಸ್ನ ಗೆಲುವು ಅನ್ನೋ ವಿಚಾರ ಚರ್ಚೆಯಾಗುತ್ತೆ. ಎರಡನೇ ಪಟ್ಟಿ ಅಂತಿಮ ತಯಾರಿ ಬಗ್ಗೆ ಪರಿಶೀಲನೆಯನ್ನು ನಡೆಸಲಾಗುತ್ತೆ. 100 ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಈ ಒಂದು ಸಭೆಯಲ್ಲಿ ಪರಿಶೀಲನೆ ನಡೆಸಲಾಗುತ್ತೆ. ಫ್ರೀಡಂ ಆಪಲ್ ಕಲ್ತು ಅಣಬೆ ಬೆಳೆದಿದ್ದೀರಾ? ಹಾಗಾದ್ರೆ ನಿಮ್ಮ ಅಣಬೆಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇನ್ನು ಈ ಸಭೆಯಲ್ಲಿ ಸಿದ್ದರಾಮಯ್ಯನವರಾಗಿರ್ಬೋದು, ಡಿಕೆಶಿ ಎಲ್ಲರೂ ಕೂಡ ಭಾಗಿಯಾಗ್ತಾರೆ. ಕಾಂಗ್ರೆಸ್ನ ಪ್ರಮುಖ ನಾಯಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಸೊ ಯಾರಿಗೆ ಯಾವ ಒಂದು ಆಕಾಂಕ್ಷಿಗೆ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಮಾಡಿದ್ರೆ ಕಾಂಗ್ರೆಸ್ಗೆ ಆ ಕ್ಷೇತ್ರದಲ್ಲಿ ಗೆಲುವು ಖಚಿತ, ಕಾರ್ಯಕರ್ತರ ಒಲವು, ಕಾರ್ಯಕರ್ತರ ಬೆಂಬಲ ಯಾವ ಆಕಾಂಕ್ಷಿಗಿದೆ, ಇದೆಲ್ಲದನ್ನು ಚರ್ಚೆಯಾಗಿ ಆನಂತರ ಟಿಕೆಟ್ ಘೋಷಿಸುವಂಥದ್ದು. ಯಾರ್ಯಾರಿಗೆ ಟಿಕೆಟ್? ನಿಪ್ಪಾಣಿ, ಕಾಕಾ ಸಾಹೇಬ್, ಅಥಣಿ, ಗಜಾನನ ಮಂಗಸೂಳೆ, ರಾಯಭಾಗ, ಶ್ಯಾಮ್, ನಿಪ್ಪಾಣಿ, ಕಾಕಾ ಸಾಹೇಬ್, ಹೀಗೆ ಒಂದಷ್ಟು ಜನರ ಲೀಸ್ಟ್ ಇರುವಂಥದ್ದು. ತೆರದಾಳ, ಉಮಾಶ್ರೀ, ಬೀಳಗಿ, ಜಿ ಟಿ ಪಾಟೀಲ್, ಬಾಗಲಕೋಟೆ ಹೆಚ್ ವೈ ಮೇಟಿ ಅಥವಾ ದೇವರಾಜ್ ಪಾಟೀಲ್ ಅವ್ರಿಗೆ, ಈ ರೀತಿಯಾಗಿ ಒಂದಿಷ್ಟು. ಇನ್ನು 100 ಕ್ಷೇತ್ರಕ್ಕೆ ಅಭ್ಯರ್ಥಿಗಳ ಆಯ್ಕೆಯನ್ನು ಮಾಡಬೇಕಾಗಿದೆ. ಕಿತ್ತೂರು ಡಿ ಬಿ ಇನಾಮದಾರ್, ಸವದತ್ತಿ ಯಲ್ಲಮ್ಮ, ಉದಯ್ಕುಮಾರ್, ಮುಧೋಳ್, ಆರ್ ಬಿ ತಿಮ್ಮಾಪುರ, ತೆರದಾಳ, ಉಮಾಶ್ರೀ ಅಥವಾ ವೀಣಾ ಕಾಶ್ಯಪ್ಪನವ, ಬೀಳಗಿ ಜಿ ಟಿ ಪಾಟೀಲ್, ಬಾಗಲಕೋಟೆ ಹೆಚ್ ವೈ ಮೇಟಿ ಅಥವಾ ದೇವರಾಜ್ ಪಾಟೀಲ್, ದೇವರ ಹಿಪ್ಪರಗಿ ಎಸ್ ಆರ್ ಪಾಟೀಲ್, ಚನ್ನಪಟ್ಟಣ ಯೋಗೇಶ್ವರ್, ವಿಜಯಪುರ ಮುಕ್ಬುಲ್ ಭಗವಾನ್, ನಾಗಠಾಣ ಕಾಂತಾ ನಾಯಕ್ ಅಥವಾ ರಾಜು ಅಲಗೂರ್ ಅವ್ರಿಗೆ, ಸಿಂಧಗಿ ಅಶೋಕ್ ಮನಗೂಳಿ, ಅರುಣ್ ಕುಮಾರ್ ಅಫಜಲ್ಪುರ, ನಾಗಠಾಣ ಕಾಂತಾ ನಾಯಕ್, ಯಾದಗಿರಿ ಅನುರಾಧ, ಮಾಲಕರೆಡ್ಡಿ, ಗುರುಮಿಟ್ಕಲ್, ಬಾಬು ಚಿಂಚನ್ಸೂರ್, ಕಲಬುರ್ಗಿ ಗ್ರಾಮೀಣ ವಿಜಯ್ ಕುಮಾರ್, ಇವರಿಗೆ ಸಂಭಾವ್ಯ ಅಭ್ಯರ್ಥಿಗಳು. ಇವರಿಗೆ ಕೊಡುವಂತಹ ಸಾಧ್ಯತೆ ಹೆಚ್ಚಿದೆ. ಬಸವ ಕಲ್ಯಾಣ, ವಿಜಯ್ ಸಿಂಗ್, ಔರಾದ್ ಭೀಮರಾವ್, ಮಾನ್ವಿ ಹಂಪಯ್ಯ ನಾಯಕ್, ಇನ್ನು ದೇವದುರ್ಗದಿಂದ ಬಿ ವಿ ನಾಯಕ್, ಲಿಂಗಸಗೂರು ಡಿ ಎಸ್ ಹುಲಗೇರಿ, ಸಿಂಧನೂರು ಹಂಪನಗೌಡ, ದೇವದುರ್ಗ ಬಿ ವಿ ನಾಯಕ್, ಲಿಂಗಸಗೂರು ಡಿ ಎಸ್ ಹುಲಗೇರಿ, ಶಿರಹಟ್ಟಿ ರಾಮಕೃಷ್ಣ ದೊಡ್ಡಮನಿ, ನರಗುಂದ ಬಿ ಆರ್ ಯಾವಗಲ್, ಗಂಗಾವತಿ ಇಕ್ಬಾಲ್ ಅನ್ಸಾರಿ, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾ ಹೋಗ್ತಾರೆ. ರಾಘವೇಂದ್ರ, ಎರಡನೇ ಪಟ್ಟಿ ಬಿಡುಗಡೆಗೆ ಕಾಂಗ್ರೆಸ್ ಭರ್ಜರಿ ಸಿದ್ಧತೆ ನಡೆಸ್ತಾ ಇದೆ. ಖಾಸಗಿ ರೆಸಾರ್ಟ್ನಲ್ಲಿ ಮೀಟಿಂಗ್ ಇದೆ, ಇವತ್ತು ಚರ್ಚೆ ಆಗುತ್ತೆ. ಸೊ ಏನೆಲ್ಲ ಅಪ್ಡೇಟ್ಸ್ ನೀಡ್ತಾ ಹೋಗ್ತೀರಾ? ಎರಡನೇ ಪಟ್ಟಿ ಯಾವಾಗ ಬಿಡುಗಡೆ ಆಗೋ ಸಾಧ್ಯತೆ ಇದೆ? ಏನಂದ್ರೆ, ನಿನ್ನೆಯಿಂದನೂ ಸಹ ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ನಲ್ಲಿ ಎರಡನೇ ಪಟ್ಟಿ ಬಿಡುಗಡೆಗೋಸ್ಕರ ಸಾಕಷ್ಟು ಕಸರತ್ತು ನಡೀತಾ ಇದೆ. ಕಳೆದ ರಾತ್ರಿ 2 ಗಂಟೆವರೆಗೂ ಸಹ ಒಂದು ಸಭೆಯನ್ನ ನಡೆಸಲಾಗಿರ್ತಕ್ಕಂಥದ್ದು ಡಿಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಸಭೆಗಳು ನಡೆಯತಕ್ಕಂಥದ್ದು. ಇವತ್ತು ಸಹ ಯಲಹಂಕದ ಖಾಸಗಿ ರೆಸಾರ್ಟ್ನಲ್ಲಿ ಈ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಇಲ್ಲಿ ಏನು ಕಾಂಗ್ರೆಸ್ನ ಉಳಿತಕ್ಕಂಥ 100 ಮಂದಿ ಅಭ್ಯರ್ಥಿಗಳ ಆಕಾಂಕ್ಷೆಗಳೇನಿದೆ ಅಲ್ಲಿ ಯಾರಿಗೆಲ್ಲ ಟಿಕೆಟ್ ಅನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಫೈನಲ್ ಲಿಸ್ಟ್ ಅನ್ನ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೋದು. 100 ಮಂದಿ ಈಗಾಗಲೇ ನೀವು ಹೇಳಂಗೆ 100 ಮಂದಿಯ ಹೆಸರುಗಳಲ್ಲಿ ಕೆಲವೊಂದು ಕ್ಷೇತ್ರಕ್ಕೆ ಇಬ್ಬಿಬ್ಬರ ಹೆಸರುಗಳಿದಾವೆ, ಕೆಲವೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬರ ಹೆಸರುಗಳನ್ನ ಇದಾವೆ. ಹೀಗಾಗಿ ಕೆಲವೊಂದಿಷ್ಟು ಹಿರಿಯರಿಗೆ ಇನ್ನೇನು ಆರು ಕ್ಷೇತ್ರದ ಹಿರಿಯರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿರಲಿಲ್ಲ ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲಿ. ಆ 6 ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಹ ಟಿಕೆಟ್ ಅನ್ನ ಘೋಷಣೆ ಮಾಡುವ ಸಾಧ್ಯತೆಗಳು ಅಧಿಕವಾಗಿದಾವೆ. ಇನ್ನು ಉಳಿದಂತೆ ಕೆಲವೊಂದಿಷ್ಟು ಹೊಸ ಮುಖಗಳಿಗೂ ಸಹ ಅವಕಾಶ ಕೊಡುವ ಸಾಧ್ಯತೆಗಳು ಅಧಿಕವಾಗಿದಾವೆ. ಇನ್ನು ಪ್ರಮುಖವಾಗಿ ಆಪರೇಷನ್ ಅಸ್ತಾ ಅನ್ನೋ ಒಂದು ಮಾತು ಏನ್ ಕೇಳ್ಬೋದಾಗುತ್ತೆ ಅಂದ್ರೆ, ಕಾಂಗ್ರೆಸ್ಗೆ ಬಿಜೆಪಿ ಮತ್ತೆ ಜೆಡಿಎಸ್ ಇಂದ ಕೆಲವೊಂದಿಷ್ಟು
ಮಾಜಿ ಶಾಸಕರನ್ನ ಕರ್ಕೊಂಡು ಅವರಿಗೆ ಟಿಕೆಟ್ ಅನ್ನು ಕೊಡೋದಕ್ಕೆ ಡಿಕೆ ಶಿವಕುಮಾರ್ ಅವರು ಮುಂದಾಗಿರತಕ್ಕಂತ ಈಗಾಗಲೇ 3-4 ಮಂದಿ ಕಾಂಗ್ರೆಸ್ ಗೆ ಸಹ ಸೇರ್ಪಡೆಗೊಂಡಿರತಕ್ಕಂತದ್ದು ಅವರಿಗೂ ಸಹ ಟಿಕೆಟ್ ನ ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಫೈನಲ್ ಮಾಡಿರತಕ್ಕಂತದ್ದು ಈ ನಿಟ್ಟಿನಲ್ಲಿ ಒಂದು ಫೈನಲ್ ಮಾಡಿ ಆ ಪಟ್ಟಿಯನ್ನ ಇದೀಗ ಹೈಕಮಾಂಡ್ ಗೆ ರವಾನೆ ಮಾಡಿ ಅಲ್ಲಿಂದ ಒಂದು ಅಸ್ತ್ರ ಪಡೆದ ನಂತರ ಎರಡನೇ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ ಆದರೆ ಪ್ರಮುಖವಾಗಿ ಇಲ್ಲೊಂದು 70 ರಿಂದ 75 ಮಂದಿಗೆ ಮಾತ್ರ ಎರಡನೇ ಹಂತದ ಪಟ್ಟಿಯಲ್ಲಿ ಸ್ಥಾನವನ್ನು ನೀಡಿ ಬಿಡುಗಡೆ ಮಾಡುತ್ತೆ ಅಂತ ಹೇಳಲಾಗುತ್ತೆ ಇನ್ನೊಂದು 25ರಿಂದ 30 ಮಂದಿಯನ್ನ ಹಾಗೆ ಉಳಿಸಿಕೊಂಡು ಯಾರ್ಯಾರು ಬಿಜೆಪಿಗಿಂದ ಮತ್ತು ಜೆಡಿಎಸ್ ಇಂದ ಕಾಂಗ್ರೆಸ್ ಗೆ ಬರ್ತಾರೆ ಅಂತವರಿಗೆ ಮಣೆ ಹಾಕೋದಕ್ಕೆ ಕಾಂಗ್ರೆಸ್ ನಾಯಕರು ಡಿಸೈಡ್ ಮಾಡಿದ್ದಾರೆ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ ಎಲ್ಲವೂ ಸಹ ಇವತ್ತು ಸಂಜೆ ಅಥವಾ ನಾಳೆ ಒಳಗಾಗಿ ಒಂದು ಫೈನಲ್ ಆಗುವ ಸಾಧ್ಯತೆಗಳು ಅಧಿಕವಾಗಿದೆ ವಿದ್ಯಾ ಫ್ರೀಡಂ ಆಪಲ್ ಕಲ್ತು ಅಣಬೆ ಬೆಳೆದಿದ್ದೀರಾ ಹಾಗಾದ್ರೆ ನಿಮ್ಮ ಅಣಬೆಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ